सो नमस्कार स्नेहितर इन वीडियो के स्वागत सो तमिलेटर नोटी आलरे निम्हे गोत ऐन मैट्रो अंत आक्चुअली संजे सूम्न ड्यूक 250 अकौंट रईड हों हे वो वीडियो अंत अन्स्तु अदर वीडियो माता सो ऐन तमिल नोड़े इवतु टाप फेरिंग गाड़ी बैंक मतलब अंडर 2 लाख अथवा 2.3 लाख मतलब इवतु याद बेस्ट गुरु बजेट ना स्वल्पे वो बजेट नोड़ू नन हर वो 2 लक्ष 2.3 लक्ष इे नं अस्ट्रे गाड़ी तकबिड़ू जास्ती खर्चमें नं स्पोर्ट्स पोस्टर मत गाड़ी फेरींग नेकडीरबार्ते जन आलमोस्ट फेरींग गाड़ी इष्ट आगते या जस्ट स्माल रईडसु वीकेंड रईडसोड़े अदिष्ट जास्ती सो अदेवतु टाप बे माड़ो सो टाप नन के याद इष्ट आगे हेतन अस्टे सो टाप बंदू ये RC 125 RC 125 अब KTM गाड़ी ईदने नंबरल हाक गुरु अंत कौदेश जन ऐन ईदने नंबरल हाकि रीसन ओवर प्रईजु पवर् कमी KTM बंदू ओवर प्रईज हाँबिटर अन्स्त नन याको 2,30,000 आन रोड बे RC 125 बेजान आपशन गुरु तगत गाड़ी बेजान आपशन प्रईज रेंजली मत पवर अस्टे पवर वूर कड़म पवर निम्हे पवर कूड़ा कड़मे गाड़ी ना बजेट अस्टे ना डई हार्ड KTM फैन ना KTM अब फेरींग RC बेु अवे RC 125 मत इन यार नं पवर जास्ती बेड़ गुरु लुक्स RC ताकु नं पवर वूर कड़मे सरी नान हे ओडस्तनी हे इष्ट नन के अवे RC 125 2,30,000 आगते आन रोड पवरु हेल्ता नन कड़े नन पवर् कड़मे अन्सो 2,30,000 को पक् स्प्लेर नम समे बता हे उड़ी स्प्लेर समुक बर टाइमल बंदन बेड़ी रईडर्स स्प्लेर और बंदर सो अदर नानू ईद हाकि RC 125 हेतारे एर रीसन नन के पवर् बेड़ गुरु नन पवर पवर्फुल गाड़ी बेड़ नन के कड़मे सीसी मत कड़मे पवर नं RC लुकु नन के मत गुरु नान हेवी KTM फैनू नन के RC सीरीसे बे अदरलू नन के वे प्रईजल सकु 2,30,000 बे अंतिरोर्गे RC 125 नोड़ गुरु टाप पवर् कूड़ा चेना ऐन पोस्टर RC 200 ताे कलर डिफ्रेंस अस्टे सो ओके टाप नानता सो टाप 4 बंदे सुजुकी कड़ी बंदी जिक्सर SF 150 मत SF 2 मत इन 250 ऐन गुरु नहीं जिक्सर टू जिक्सर फेरिंग गाड़ी ना होगू टाप 4 हाकिया अब वे प्रईसल नमेंगे वे फेरिंग गाड़ी अंतरीर 100% सत्याने अद अस्टू प्रईसगे मत सकता है 250 cc अरे इत सुजुकी कड़ी बेस्टू अदरलूर कॉन्स कूड़ा ऐन गाड़ी हेवी वैब्रेट मत हेवी वैब्रेशन गाड़ीलीचूर BA6 के बर्ता BA6 के कंपेर मे आ गाड़ीलीचूर वैब्रेशन सो अद्रीन मत इन गाड़ी लुक्सल प्रॉब्लम गुरु एन आुकु चिख का गाड़ी अद्रे जन आगता अब अब इन रीसन सो आबियस्ली हाँ हेतर सद्य 250 cc अस्ट प्रईसली निज वे विषय मत गाड़ी चेना अलू इष्ट आगो अद्रे ना टाप 4 हाकि पर्सनली नन के चूर इष्ट आगे ऐन अद्रद मुदे फेरिंग विंडशीलूर एत मत चूर बल्कि गाड़ी अन्स्त नन याको हाँ अदूर नन अन्स्ते अद्रे ना टाप 4 हाकिदे निम्बिष्ट आगते तक तकबूद वैब्रेशन कांप्रमज़े वूरे पवरलूर कांप्रमज़ु बट मस्त गाड़ी पवर् कूड़ा क्रेजी आगे डीसेंट आगे पवर् कूड़ा नहीं तकड़ोन सती अदानू निम तले इटको तक सारी टेस्ट राइड माँ या अब बजेट फ्रेंडली निम बजेट कूड़ा कूरते मेंटेनेंस ईजी मत इन पार्ट्स सर्विसिंग बेग सकते या मोस्ट ट्रस्टेड ब्रांड कूड़ा अब बरो सुजुकी कड़ी अद्रे जिक्सर
ಅದಕ್ಕೆ ಅದರಿಂದ ನಾನು ಜಿಗ್ಸರ್ SF 150 ಮತ್ತೆ 250 ನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ ಟಾಪ್ 4 ಗೆ ಟಾಪ್ 3 ಗೆ ಬಂದ್ರೆ ಇದು ಒಂಚೂರು ಪ್ರೈಸ್ ಜಾಸ್ತಿ ಗುರು ಒಂಚೂರು ಪ್ರೈಸ್ ಜಾಸ್ತಿ ಆಬ್ವಿಯಸ್ಲಿ KTM RC 200 280,000 ತನಕ ಏನೋ ಆಗುತ್ತೆ ಅದು ನಿಮಗೆ ಆನ್ ರೋಡ್ ಕಾಸ್ಟ್ ಅದು ಗೊತ್ತು ಪ್ರೈಸ್ ಜಾಸ್ತಿ ಇದೆ ಆಬ್ವಿಯಸ್ಲಿ ನೀನು ನೋಡಿದ್ರೆ 2 lakh ಅಂತ ಹಾಕಿದ್ಯಾ ನೀನೇನು ಗುರು 2 lakh 2.8 lakh ಹೇಳ್ತಿದ್ಯಾ ಅಂತೆಲ್ಲ ಕೇಳ್ತೀರಾ ಏನು ಗೊತ್ತಾ ಗುರು ಆ ಗಾಡಿ ಇದು ಹಂಗೆ ಇದೆ ಬಿಲ್ಡ್ ಕ್ವಾಲಿಟಿ ಎಲ್ಲ ಒಂಥರ ಕ್ರೇಜ್ ಇದೆ ಕ್ರೇಜ್ ಇದೆ ಗಾಡಿ ಈ ಟಾಪ್ ಫೇರಿಂಗ್ ಗಾಡಿಗಳಿಗೆ ಅದು 200 cc ಅಥವಾ 2 lakhಲ್ಲಿ ಬರಬೇಕಂದ್ರೆ ಆ ಗಾಡಿ ಹಾಕಲೇಬೇಕು ಮಾರ್ಕೆಟಲ್ಲಿ ಅದು ಬೆಸ್ಟ್ ಗಾಡಿ ಸಿಗೋದು ಆ ಥರ ಇಗ್ನೋರ್ ಮಾಡೋಕ್ಕಾಗಲ್ಲ ಅದರಿಂದ ಹಾಕಿದ್ದೀನಿ ಹಾಗೆ ನಾನು RC 200 ಬಗ್ಗೆ ನಾನೇನು ಇಂಟ್ರೊಡಕ್ಷನ್ ಕೊಡಬೇಕಾ ನಿಮಗೆ ಹೇಳಿ ಎಲ್ರಿಗೂ ಗೊತ್ತು ಗಾಡಿ ಅದು ಹೆಂಗೈತೆ ಗಾಡಿ ಯಾವ ಮಟ್ಟಕ್ಕೆ ನುಗ್ಗುತ್ತೆ ಆದರೂ ನಿಮ್ಮ ಕೈಂಡ್ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ 200 cc ಸದ್ಯಕ್ಕೆ ಅವೈಲೇಬಲ್ ಇರೋದು ಮಾರ್ಕೆಟಲ್ಲಿ ಅದೆಲ್ಲ ಅದು ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಗಾಡೀಲಿ ಪವರು ಪರ್ಫೆಕ್ಟಾಗಿದೆ ಸೈಕಾಗಿದೆ ಆ್ಯಕ್ಚುಲಿ ಪವರು ಸಖತ್ ಆಕ್ಸಿಲರೇಷನ್ನು KTM ಕಡೆಯಿಂದ ಅಂದರೆ ನಿಮಗೆ ಗೊತ್ತಿರುತ್ತೆ ಸಖತ್ ಆಕ್ಸಿಲರೇಷನ್ ಇದೆ ಮಾತ್ರ ಅದರಿಂದ ಇದನ್ನು ಟಾಪ್ 3 ಹಾಕಿದ್ದೀನಿ ನನ್ನ ಬಜೆಟ್ 280,000 ಅಂದರೆ ತಲೆಯಲ್ಲಿ ಇಟ್ಕೊಬಿಡಿ ಒಂದ್ಸತಿ ಈ ಗಾಡಿನ ನಾನು ನೋಡಬೇಕು ಅಂತ ಯಾಕಂದರೆ ಅಷ್ಟು ಕ್ರೇಜಿ ಗಾಡಿ ಅಷ್ಟು ಸೂಪರ್ ಗಾಡಿ ಮಾತ್ರ ಅದು ಪ್ರೈಸ್ ಒಂಚೂರು ಜಾಸ್ತಿ ಆದ್ದರಿಂದ ಟಾಪ್ 3 ಹಾಕಿದ್ದೀನಿ ಅಷ್ಟೇ ನೀವು ಸಿನಿಮ್ಯಾಟಿಕ್ಸಲ್ಲೆಲ್ಲ ಆಬ್ವಿಯಸ್ಲಿ ಈ ಅಫಿಷಿಯಲ್ KTM ಅವ್ರದ್ದು ಏನು ಸಿನಿಮ್ಯಾಟಿಕ್ ಆ್ಯಡ್ ಬಿಟ್ಟಿದ್ರು ಅದನ್ನೆಲ್ಲ ಹಾಕ್ತಾ ಇರ್ತೀನಿ ನೀವು ನೋಡಿರ್ತೀರ ಮತ್ತು ನಾನು ಯಾವ ಗಾಡಿಗಳು ಹೇಳ್ತಾ ಇದ್ದೀನಲ್ಲ ಇದೆಲ್ಲದ್ರದ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ ಪರ್ಟಿಕ್ಯುಲರಾಗಿ ನಾನು ಅದೊಂದು ವೀಡಿಯೋ ನೋಡಬೇಕು ಗುರು ಆ ಗಾಡಿ ಹೆಂಗೈತೆ ಅಂತ ಇದ್ದರೆ ಆ ರೈಡಿಂಗ್ ಎಕ್ಸ್ಪೀರಿಯೆನ್ಸ್ ಹೆಂಗೈತೆ ಅಂತ ಇದ್ದರೆ ಹೈವೇ ಎಕ್ಸ್ಪೀರಿಯೆನ್ಸ್ ಹೆಂಗೈತೆ ಅಂತ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ನಿಮಗೆ ಕಂಪ್ಲೀಟು ನಾನು ಯಾವ್ಯಾವ ಗಾಡಿ ಮಾಡಿದ್ದೀನಿ ಅದ್ರದ್ದೆಲ್ಲದ್ರದ್ದು ಒಂದೊಂದು ಲಿಂಕ್ ಒಂದೊಂದು ಲಿಂಕ್ ಹಾಕಿರ್ತೀನಿ ಒಂದು ಸರಿ ಚೆಕ್ಔಟ್ ಮಾಡಿ ಇಷ್ಟ ಆದರೆ ಸೊ ನೋಡ್ತಾ ನೋಡ್ತಾ ಲೈಕ್ ಮಾಡಬೇಕು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅದನ್ನು ಮಾತ್ರ ಮರಿಬೇಡಿ ಅದು ಹೆವಿ ಇಂಪಾರ್ಟೆಂಟು ಸೊ ಓಕೆ ಈಗ ಟಾಪ್ 3 ಬಗ್ಗೆ ಮಾತಾಡಿದಾಯಿತು ಟಾಪ್ 2 ಯಾವ್ದು ಗುರು ಟಾಪ್ 2 ಆಬ್ವಿಯಸ್ಲಿ ಬಜಾಜ್ ಕಡೆಯಿಂದ ಬರೋದು RS 200 ನನ್ನ ಅಕ್ಕನ ಸೈಕ್ ಗಾಡಿ ಗುರು ಮಾತೇ ದೂಸರ ಮಾತೇ ಇಲ್ಲ ಗಾಡಿ ಬಗ್ಗೆ ಹೆವಿ ಕಾಲೇಜ್ ಹುಡುಗರಿಗೆ ಹೆವಿ ಕ್ರೇಜು RS 200 ಅಂದರೆ ಹೆವಿ ಕಾಲೇಜ್ ಹುಡುಗರು ಅಂದರೆ ಗೊತ್ತಲ್ವಾ RS 200 ಅಂದರೆ ಹೆವಿ ಕ್ರೇಜು ಬಜಾಜಿಂದ ಬಂದಿರೋದು NS RS ಹೆವಿ ಕ್ರೇಜು ಒಂಥರ ಏನಂದರೆ ಸ್ಪೋರ್ಟ್ಸ್ ಕ್ಯಾಟಗರಿಗೇ ನ್ಯೂ ಚೇಂಜ್ ಕೊಟ್ಬಿಟ್ರು ಬಜಾಜ್ ಅವರು ನಿಮ್ಗೆ ಗೊತ್ತಿಲ್ಲ ಅಂದರೆ ಫಸ್ಟ್ ಟೈಮು ಸ್ಪೋರ್ಟ್ಸು ಬಿಟ್ಟಿದ್ದು 220ಯಲ್ಲಿ ಬಜಾಜ್ ಅವರೇ ಸ್ಪೋರ್ಟ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಇಂಡಿಯನ್ ಮಾರ್ಕೆಟ್ಗೆ ಸೂಪರು ಮಾತ್ರ ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲಿ ಫೇರಿಂಗ್ ಗಾಡಿನ ಬಜಾಜ್ ಅವರೇ ರಿಲೀಸ್ ಮಾಡಿದ್ದು ಸ್ಟಾರ್ಟಿಂಗು ಫಸ್ಟು 2000 ಎಷ್ಟೋ ಇಸ್ವಿಲಿ ಬಜಾಜ್ 220ನ ಲಾಂಚ್ ಮಾಡಿದರು ಬಜಾಜ್ ಅವರು ಸ್ಪೋರ್ಟ್ಸು ಸೊ ಇವಾಗ ಏನು ಮಾಡ್ತಾ ಇದ್ದಾರೆ ಅಫೋರ್ಡೆಬಲ್ ಗಾಡಿಗಳನ್ನ ಕೊಡ್ತಾ ಇದ್ದಾರೆ ನಿಜ ಒಳ್ಳೆ ಖುಷಿಯಾದ ಮ್ಯಾಟರ್ ಅದು ಅಫೋರ್ಡೆಬಲ್ ಗಾಡಿಗಳು ಕೊಡ್ತಾ ಇರೋದು ಇವಾಗ ಸೊ ಸೂಪರ್ RS 200 ಬಗ್ಗೆ ನೋಡಿ ಒಳ್ಳೆ ಗಾಡಿಗಳು 2 lakh 10,000 ಏನೋ ಆಗುತ್ತೆ ಆನ್ ರೋಡು ನಿಜವಾಗ್ಲೂ ಕಣ್ಣು ಮುಚ್ಕೊಂಡು ತಗೋದು ಗುರು ಗಾಡಿನ ಫೇರಿಂಗಲ್ಲಿ ಬೆಸ್ಟ್ ಗಾಡಿ ಒಳ್ಳೆ ಬಜೆಟ್ ಫ್ರೆಂಡ್ಲಿ ಗಾಡಿ ಅದು ನೀವು ದೂಸರ ಮಾತಾಡೋಂಗಿಲ್ಲ ಹೆಂಗಿದೆ ಗೊತ್ತಾಗುರು ಪವರ್ ಕೂಡ ಡೀಸೆಂಟಾಗಿ ಕೊಟ್ಟು ಲುಕ್ಸಲ್ಲಿ ಕೂಡ ಡೀಸೆಂಟ್ ಲುಕ್ಸಲ್ಲಿ ಕೂಡ ಜಬರ್ದಸ್ತಾಗಿ ಕೊಟ್ಟು ಪ್ರೈಸ್ ಕೂಡ ಡಿಸೆಂಟಾಗಿ ಮಡಗ್ಬಿಟ್ಟಿದ್ದಾರೆ ಬಜಾಜ್ ಅವರು ಯಾಕಂದರೆ ಆ ಕಡೆ ಹೆಂಗಂದ್ರೆ 200 cc ಹುಡುಕ್ತಾ ಇದ್ದೀನಿ ಅಂದರೆ ಬಜಾಜ್ನ ಬಿಟ್ಟು ಹೋಗಲೇಬಾರ್ದು ನೀವು ಹಂಗಿರ್ತದೆ ಅಟ್ ಫೈನಲ್ಲಾಗಿ ನೀವು ಗಾಡಿ ಹುಡುಕ್ತಾ ಇದ್ದೀನಿ ಅಂದರೆ ಹೆಂಗಿರುತ್ತೆ ಅಂದರೆ ಮೂಮೆಂಟು ಎಲ್ಲ ಗಾಡಿಗಳನ್ನೂ ಹುಡುಕ್ತಾ ಇರ್ತೀರಾ ಒಂದ್ರದ್ದು ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಒಂದ್ರದ್ದು ಪವರ್ ಜಾಸ್ತಿ ಇರುತ್ತೆ ಒಂದೊಂದ್ರಲ್ಲಿ ಪವರ್ ಜಾ ಕಮ್ಮಿ ಇರುತ್ತೆ ಒಂದೊಂದ್ರಲ್ಲಿ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ ಅಡ್ಜಸ್ಟ್ ಆಗ್ತಿರಲ್ಲ ಯಾವ್ದು ಗುರು ಅಂತ ಚಿಂತೆ ಮಾಡ್ತಾ ಇರ್ತೀವಿ ಆದರೆ ಬಜಾಜ್ ಹೆಂಗೆ ಅಂದರೆ ಮೇಂಟೆನೆನ್ಸ್ ಕೂಡ ಕಡಿಮೆ ಬಿಲ್ಡ್ ಕ್ವಾಲಿಟಿನೂ ಓಕೆ ನಾರ್ಮಲ್ ಚೆನ್ನಾಗಿರುತ್ತೆ ಮತ್ತು ಪವರ್ ಕೂಡ ಕ್ರೇಜಿಯಾಗಿರುತ್ತೆ ಸೊ ಎಷ್ಟೊಂದು ದಿನ ಅದಕ್ಕೆ ಬಜಾಜ್ ಕೊಟ್ಟೋಗಿರ್ತಾರೆ ಲಾಸ್ಟಲ್ಲಿ ಪ್ರೈಸ್ ರೇಂಜಲ್ಲೆಲ್ಲ ನೋಡಿಕೊಂಡು ಬಜಾಜ್ ಕೊಟ್ಟೋಗ್ತಾರೆ ಅದು ಮಾತ್ರ ಕ್ರೇಜಿ ಗುರು ಮಾತ್ರ RS 200ಗೆ ನನ್ನ ಕಡೆ ಇನ್ನೊಂದು ಥಮ್ಸ್ ಅಪ್ ಗುರು ಸಖತ್ತಾಗಿದೆ ಗಾಡಿ ಆದರೆ ಕಾನ್ ಏನಂದರೆ RS 200ಅಲ್ಲಿ ಸುಮಾರು ವರ್ಷಗಳಿಂದ ಕಲರ್ ಸ್ಕೀಮ್ ಬಿಟ್ಟರೆ BS6 ಇಂಜಿನ್ ಬಿಟ್ಟರೆ ಏನು ಚೇಂಜಸ್ ತಾ ಇಲ್ಲ ಬಜಾಜ್ ಅವರು ಏನಕ್ಕೆ ನನಗಂತೂ ಗೊತ್ತಾಯ್ತಾ ಇಲ್ಲ ಗುರು ಅಷ್ಟೊಂದು ಮೂವಿಂಗ್ ಗಾಡಿ ಒಂಚೂರಲ್ಲಿ ಚೇಂಜಸ್ ತರಬೇಕಲ್ವಾ ಸೊ ಆ್ಯಕ್ಚುಲಿ ಏನಂದರೆ ಓಡಿಸಿ ಎಲ್ಲರೂ ಅದೇ ತಗೋತಾ ಇರ್ತಾರೆ ಒಂಚೂರು ಅಪ್ಗ್ರೇಡ್ ತರಬೇಕು ಅಂತ ನನ್ನ ಅನಿಸಿಕೆ ಗುರು ನನಗಂತೂ ಅಪ್ಗ್ರೇಡ್ ತರಬೇಕು ಅಂತ ಅನ್ನಿಸ್ತಿದೆ ಆ ಗಾಡಿ ಮೇಲೆ
ಸೂಪರ್ ಮಾತ್ರ ತರ್ತಾರೆ ಅನ್ಸುತ್ತೆ ಇನ್ ಫ್ಯೂಚರ್ ಬಜಾಜ್ ಅವರು. ಆದರೂ ಮಾತ್ರ ಗಾಡಿ ಮಾತ್ರ ಸೂಪರ್ ಆಗಿದೆ. ನಿಮ್ದೇನಾದ್ರು ಫೇರಿಂಗ್ ಗಾಡಿ ಹುಡುಕ್ತಾ ಇದ್ರೆ ತಲೆಯಲ್ಲಿ ಅದನ್ನು ಒಂದು ಇಟ್ಕೊಬಿಡಿ, ಮಸ್ತ್ ಗಾಡಿ ಅದು. ಸೊ ಓಕೆ, ಟಾಪ್ ಒನ್ ಎಲ್ಲ ಗೆಸ್ ಮಾಡ್ಬಿಟ್ಟಿರ್ತೀರ ಬಿಡಿ, ಎಲ್ಲ ಗೆಸ್ ಮಾಡ್ಬಿಟ್ಟಿರ್ತೀರ ಮಾತ್ರ, ಅದಂತೂ 100% ಶೋರ್ ನಾನು. ಓಕೆ, ನಾವು ಟಾಪ್ ಒನ್ ಬಂದ್ಬಿಟ್ಟು ಯಮಹ ಕನ್ನಡದಿಂದ ಬರೋ R15 M ಗುರು, R15 M, R15 V4, R15 V3, ಏನು ಬೇಕಾದ್ರೂ ತಗೊಳ್ಳಿ. ಅದು ನನಗೆ ಆ ಗಾಡಿ ಟಾಪ್ ಒನ್ನಲ್ಲೇ ಇಡಬೇಕು ಯಾವಾಗಲೂ ಅಂತ ನನ್ನ ಅನಿಸಿಕೆ. ಏಂತಕ್ಕೆ ಏಂತಕ್ಕೆ ಗುರು ಆ ಗಾಡಿ ಟಾಪ್ ಒನ್ನು, ಮತ್ತು V3 ಬೇರೆ ಡಿಸ್ಕಂಟಿನ್ಯೂ ಆಗೈತೆ ಅಂತ ಇದ್ದೀರಾ? ನನ್ನ ಫೇರಿಂಗು ಇಷ್ಟೊತ್ತು 200 cc ಇದ್ಬಿಟ್ಟು ನೀನು ಸಡನ್ನಾಗಿ ಟಾಪ್ ಒನ್ನಲ್ಲಿ ಅದು R15 ಇಟ್ಬಿಟ್ಟು 150 cc ಇಟ್ಬಿಟ್ಟಿದ್ಯಾ ಅಂತೆಲ್ಲ ಕೇಳೋರು ಇರ್ತೀರಾ. ಸೊ ಅವ್ರಿಗೇನಂದರೆ ಏನಕ್ಕೆ ಇಟ್ಟಿದ್ದೀನಿ ಆ ಗಾಡಿನ ಟಾಪ್ ಒನ್ನಲ್ಲಿ ಅಂದರೆ, ಸೊ ಫಸ್ಟ್ ಆಫ್ ಆಲ್ ಗಾಡಿ ಮೇಂಟೆನೆನ್ಸು ತುಂಬ ಕಡಿಮೆ ಇದೆ, ತುಂಬ ಅಫೋರ್ಡೇಬಲ್ ಪ್ರೈಸಲ್ಲಿದೆ ಮೇಂಟೆನೆನ್ಸು ಗಾಡಿದು. ಏನು ಗುರು ಫಸ್ಟ್ ಸರ್ವಿಸ್ ನಾನು ಕೇಳೋದ್ ಮಟ್ಟಿಗೆ R15 M ನಾನು ರಿವ್ಯೂ ಹಾಕಿದ್ದೀನಿ, ಅವ್ರ ಓನರ್ ಹೇಳಿದ್ದೇನು ಗೊತ್ತಾ, ಫಸ್ಟ್ ಸರ್ವಿಸು 750 rupees ಅಂತೆ. ಎಷ್ಟು ಪವರ್ ಇದೆ, ಸಖತ್ ಡೀಸೆಂಟ್ ಪವರ್ ಇದೆ ಗಾಡಿ. VVA ಟೆಕ್ನಾಲಜಿ ಬಳಸಿದ್ದಾರೆ, ಅದರಿಂದ ನಿಮಗೆ 200 cc ಆರಾಮಾಗಿ ಟಕ್ಕರ್ ಕೊಡುತ್ತೆ ಗಾಡಿ. ಲುಕ್ಸಲ್ಲಿ ಅದನ್ನು ಮೀರ್ಸೋಕ್ಕೆ ಇಲ್ಲ ಬಿಡಿ ಯಾರೂ, ಯಾಕಂದರೆ ಎಲ್ಲ R7 ಕಾಪಿ ಮಾಡಿದೆ, R7 ತೊಗೊಂಡಿದ್ದಾರೆ, Yamaha R7 ತೊಗೊಂಡಿದ್ದಾರೆ. ಸೊ ಅದನ್ನು ಮೀರ್ಸೋಕ್ಕಾಗಲ್ಲ ಲುಕ್ಸಲ್ಲಿ. ಮತ್ತು ಇನ್ನೊಂದು ಏನಂದರೆ ಗಾಡಿ ಮೇಂಟೆನೆನ್ಸ್ ಕಡಿಮೆ, ಮತ್ತು ಸ್ಪೋರ್ಟ್ಸ್ ಫೇರಿಂಗ್ ಗಾಡಿ ಅದು. 234,000 ಏನೋ ಆನ್ ರೋಡ್ ಇದೆ V4 ಎಮ್ದು 50 ಅಂತ ಇಟ್ಕೊಳ್ಳಿ, 50 ಆಗುತ್ತೆ. ಸೊ ಇದು ಟಾಪ್ ಒನ್ ಗುರು ನಾನು ಇಟ್ಟಿರೋದು. ಒಳ್ಳೆ ಪವರು ಗುರು, ಏನು ಪವರ್ ಇದೆ ಗೊತ್ತಾ, ಅಷ್ಟು 155 cc ಓಡಿಸ್ತಾ ಇದ್ದೀನಿ ಅಂತಲೇ ಅನ್ಸಲ್ಲ, ಅಷ್ಟು ಪವರ್ ಇದೆ ಗಾಡೀಲಿ. ಒಳ್ಳೆ ನುಗ್ಗುತ್ತೆ, ಏರೋಡೈನಾಮಿಕ್ಸ್ ಸಖತ್ತಾಗಿ ಇಟ್ಟಿದ್ದಾರೆ. ನೀವು ಟಕ್ಕಿನ ಆಗ್ಬಿಟ್ಟಿಡ್ದ ಅಂದರೆ ಗಾಡಿನ ಸರಿಯಾಗಿ ಹೊಡೆಯುತ್ತೆ. ಮತ್ತು ಮೇಯ್ನು ವೆರಿ ಇಂಪ್ರೆಸಿವ್ ಪಾರ್ಟ್ ಏನಂದರೆ ಕ್ವಿಕ್ ಶಿಫ್ಟರ್ ಇದೆ ಗಾಡಿಗೆ. ಏನು ಗುರು 150 cc ಕ್ವಿಕ್ ಶಿಫ್ಟರ್ ವರ್ತಾ ಅಂತ ಹೇಳೋರ್ಗೇನಂದರೆ, ಅದು ಆ್ಯಕ್ಚುಲಿ ಟೆಕ್ನಾಲಜಿನ ಬಳಸ್ತಾ ಇದ್ದಂಗೆ ಬಿಗಿನರ್ಸ್ ಇರ್ತಾರಲ್ಲ ಬೈಕಿಂಗ್ ಫೀಲ್ಡಲ್ಲಿ, ಅವ್ರಿಗೊಂಥರ ಎಕ್ಸ್ಪೀರಿಯೆನ್ಸ್ ಇವಾಗಲೇ ಗೊತ್ತಾಗ್ಬಿಡುತ್ತೆ ಹೆಂಗೆಗಿದೆ ಏನು ಟೆಕ್ನಾಲಜಿ ಗಾಡಿದು. ಓ ಹಿಂಗೆ, ಓ ಈ ಥರ ಕ್ವಿಕ್ ಶಿಫ್ಟ್ ಅಂದರೆ ಈ ಥರ ಕ್ಲಚ್ ಹಿಡಿದೆ ಅಪ್ ಶಿಫ್ಟ್ ಮಾಡ್ಬೋದು ನಾವು, ಈ ಥರ ಎಲ್ಲ ಅವ್ರಿಗೆ ಮೈಂಡಿಗೆ ಬಂದು ಕುತ್ಕೊಬಿಡುತ್ತೆ ಗಾಡಿಲಿ. ಸೊ ಅವಾಗೇನಂದರೆ ಅವರು ಅಪ್ಗ್ರೇಡ್ ಮಾಡಿದಾಗ ಬೈಕಿಂಗ್ ಫೀಲ್ಡಲ್ಲಿ ಅವ್ರಿಗೆ ಟೆಕ್ನಾಲಜಿ ಬಗ್ಗೆ ಮತ್ತೆ ಕಲಿಬೇಕು ಅಂತೇನಿರಲ್ಲ, ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅದು ಒಂದು ಮುಖ್ಯ. ಮತ್ತು ಇನ್ನೊಂದೇನು ಸೇಫ್ಟಿ ವರ್ಷನ್ನು, ಮತ್ತು ಸೇಫ್ಟಿ ವೈಸು, ಮತ್ತು ಇನ್ನು ಪವರು ಕಂಪ್ಲೀಟ್ ರಿಲೀಸ್ ಮಾಡಲಿ ಗಾಡಿ ಅಂತಲೂ ಯಮಹದವ್ರು ತಲೆ ಇಟ್ಕೊಬಿಟ್ಟಿದ್ದರು. ಮತ್ತು ಇನ್ನೊಂದೇನೆ ಟ್ರ್ಯಾಕ್ಷನ್ ಕಂಟ್ರೋಲ್ ಸೇಫ್ಟಿ ವೈಸ್ ನೋಡಿದ್ರೆ ಇರಲೇಬೇಕು ಗುರು, ಸರಿನಾ, ಇರಲೇಬೇಕು ಅಂತ ನನ್ನ ಅನಿಸಿಕೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಸೇಫ್, 155 cc ಆದರೂ ಏನು ಇರಬಾರ್ದು ಅಂತೇನಿಲ್ಲ, ಇರಲಿ, ಚೆನ್ನಾಗಿದೆ. ಸೊ ಈ ಥರ, ಸೊ ನನಗನ್ಸಿದ್ದು ಟಾಪ್ 5 ಗಾಡಿಗಳನ್ನ ನಿಮ್ಗೆ ಹೇಳಿದ್ದೀನಿ ಇವತ್ತು. ಇಷ್ಟ ಆಗಿದ್ರೆ ಲೈಕ್ ಒತ್ತಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಮಾಡೋಣ, ಇನ್ನೊಂದಷ್ಟು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಕೊಂಡು ಹೊಡ್ತೀವಿ. ಸೊ ಏನಂದರೆ ವೀಡಿಯೋನ ನೋಡ್ತೀರಿ ಅಷ್ಟೊಂದು ಜನ, ಸಬ್ಸ್ಕ್ರೈಬ್ ಮಾಡೋದ ಚಾನಲ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಹೆಂಗೆ ಗಮನೈಟ್ ನೋಡಿರ್ತೀರಾ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಷ್ಟೇ ಸ್ನೇಹಿತರೆ ಇವತ್ತಿನ ಒಂದು ವೀಡಿಯೋದಲ್ಲಿ. ಸೊ ಯಾವ್ದಾರು ಗಾಡಿ ನಾನು ಆ್ಯಡ್ ಮಾಡಿದ ಅಂದರೆ, ಅಥವಾ ಯಾವ್ದಾದ್ರು ನೀನು ಟಾಪ್ 1 ಹಾಕ್ಬೇಕಿತ್ತು ಗುರು, ಇದನ್ನು ನೀನು ಟಾಪ್ 4 ಹಾಕಿದ್ಯಾ, ಟಾಪ್ 3 ಹಾಕ್ಬೇಕಿತ್ತು ಅಂತೇನಂದರೆ ಬೇಜಾರು ಮಾಡ್ಕೋಬೇಡ್ರಿ, ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ ಹೇಳಿದ್ದೀನಿ. ಯಾರಾದ್ರು ತಗೊಳ್ಳೋರು ಇದ್ದರೆ ಇವಾಗ ಅವ್ರಿಗೆ ಒಂಚೂರು ಹೆಲ್ಪ್ ಆಗಲಿ ಅನ್ನೋ ರೀತಿಯಲ್ಲಿ ಹೇಳಿದ್ದೀನಿ. ಸೊ ನೀವು ನಾನು ಹೇಳಿದ್ದೀನಿ ಇಷ್ಟು ಗಾಡಿ ಹೇಳಿರೋದನ್ನ, ಒಂದ್ಸರಿ 200 cc ಅಥವಾ 2-2.5 lakh ಗಾಡಿ ಹುಡುಕ್ತಾ ಇದ್ದೀನಿ ಫೇರಿಂಗು ಅಂದರೆ, ಇವೆಲ್ಲನೂ ಒಂದ್ಸತಿ ಟೆಸ್ಟ್ ರೈಡ್ ಮಾಡಿ ಶೋರೂಮಲ್ಲಿ ಇಸ್ಕೊಂಡು ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಇಸ್ಕೊಂಡು. ಯಾಕಂದರೆ ಕೆಲವೊಂದು ಗಾಡಿ ನಿಮಗೆ ನೀವು ಹುಡುಕ್ತಿರೋ ಪ್ರೈಸ್ ರೇಂಜ್ಗೆ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಒಂದೊಂದ್ಸತಿ ಗಾಡಿ ತೊಗೊಬಿಟ್ರುವೆ. ಸೊ ನಾನು ಅಂದ್ಕೊಂಡಿದ್ದು ಇರಲಿಲ್ಲ ಅಂತ. ಸೊ ಈ 5 ಗಾಡಿ ಒಂದೊಂದ್ಸತಿ ಟೆಸ್ಟ್ ರೈಡ್ ಮಾಡಿ ನಿಮ್ಗೆ ಏನಾದರೂ ಅವಾಗ ಗೊತ್ತಾಗುತ್ತೆ ಗಾಡಿ ಹೆಂಗೆ ಹೆಂಗೆ ಅಂತ, ಅವಾಗ ಒಳ್ಳೆ ಚಾಯ್ಸ್ ಮಾಡಿ ಗಾಡಿ ತೊಗೋಬೋದು ಅಂತ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ವೀಡಿಯೋ ಮಾಡಿದ್ದೀನಿ. ಸೊ ಆಬ್ವಿಯಸ್ಲಿ ಗಾಡಿ ಯಾರಾದ್ರು ಪರ್ಚೇಸ್ ಮಾಡೋರು, ನಿಮ್ಮ ಫ್ರೆಂಡ್ಸ್ ಯಾರೋ ಸರ್ಕಲಲ್ಲಿ ಯಾರಾದ್ರು ಇದ್ದರೆ ಅವ್ರಿಗೆ ಈ ವೀಡಿಯೋ ಶೇರ್ ಮಾಡಿ. ಸೊ ನಾನು ಯಾವ್ಯಾವ ಗಾಡಿಗಳು ಹೇಳಿದ್ದೀನಿ ಅದ್ರ ಕಂಪ್ಲೀಟು ಲಿಂಕು ಡಿಸ್ಕ್ರಿಪ್ಷನಲ್ಲಿ, ಅದ್ರ ಕಂಪ್ಲೀಟ್ ರಿವ್ಯೂದು ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆಲ್ಮೋಸ್ಟ್ 5 ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸರಿ ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಪದೇ ಪದೇ ಹೇಳ್ತಾ ಇದ್ದೀನಿ, ವೀಡಿಯೋ ಲೈಕ್ ಒತ್ತಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಗುಡ್ ಬಾಯ್.